ಮೇಲತ್ತು. ನಾನು ರಂಗೋಲಿಯನ್ನು ಮಂಗ ನೋಡಿ, ವಾತಾವರಣ ತುಂಬಾ ಸೊಗಸಾಗಿ ಕಾಣ್ತಾ ಇದೆ ಅಲ್ವಾ? ಹಕ್ಕಿಗಾಗಿ ಗೂಡು ತಯಾರಿಸಿ ಅದಕ್ಕೆ ನೀರಿಟ್ಟು ಗೂಡನ್ನು ಮಾಡಿಟ್ಟಿ. ಪಕ್ಷಿಗಳಿಗಾಗಿ ಹೆಸರುಗಳನ್ನು ನೀರಿ ಮುನ್ನರಾಗಿ ಸಹಿ ಆಗಿಲ್ಲ. ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್. ನಾನು ನಿಮ್ಮ ಪ್ರೀತಿಯ ಚೈತ್ರ, ದೇವಾಡಿಗ. ಇವತ್ತು ನಾನು ನಿಮಗೆ ಕೆಲವೊಂದು ನನ್ನ ಗ್ಯಾಲರಿಯಲ್ಲಿ ಇರುವಂತಹ ವಿಡಿಯೋ ಕ್ಲಿಪ್ಗಳನ್ನು ತೋರಿಸ್ಲಿಕ್ಕಿದ್ದೇನೆ. ನೀವು ನೋಡ್ಕೊಂಡು ಬನ್ನಿ, ಎಂಜಾಯ್ ಮಾಡಿ. ನಾನು ರಂಗೋಲಿಯನ್ನು ಇದರ ಸಹಾಯದಿಂದಾಗಿ ಹಾಕ್ತೇನೆ. ಅಲ್ಲಿ ನೋಡಿ ನವಿಲು, ನಿಮ್ಗೆ ಕಾಣ್ತಾ ಇದೆ ತಾನೇ? ಅಯ್ಯೋ, ಹಾರೋಗ್ಬಿಡ್ತು. ನನ್ನ ಜೊತೆ ಕಲ್ಲಂಗಡಿ ಹಣ್ಣು ತಿಂತೀರಾ? ನಿನ್ನ ಸ್ವಲ್ಪ ಸತಾಯಿಸ್ಬೇಕು ಅಂತ ಬೆಕ್ಕಿನ ವಾಯ್ಸನ್ನು ನಾನು ಸ್ಪೀಕರ್ನಲ್ಲಿ ಹಾಕಿಟ್ಟಿದ್ದೆ. ಸೊ ಮಿನ್ನು ಅಂತೂ ಫುಲ್ಲಾಗಿ ಕನ್ಫ್ಯೂಷನ್ ಆಗಿತ್ತು. ಮಂಗ ನೋಡಿ ಹೇಗೆ ಹಾರಾಡ್ಕೊಂಡು ಹೋಗ್ತಾ ಇದೆ ಅಂತ. ಹಳ್ಳಿಯ ವಾತಾವರಣ ತುಂಬಾ ಸೊಗಸಾಗಿ ಕಾಣ್ತಾ ಇದೆ ಅಲ್ವಾ? ಎಂಟ್ರೆನ್ಸ್ನಲ್ಲಿ ಕಾಣುವಂತಹ ಈ ಗೋಡೆಗೆ ಪೇಂಟ್ ಕೊಟ್ಟಿರಲಿಲ್ಲ, ಹಾಗಾಗಿ ಯೆಲ್ಲೋ ಕಲರ್ ಪೇಂಟ್ ಕೊಡೋಣ ಅಂತ ಡಿಸೈಡ್ ಮಾಡಿ ಪೇಂಟ್ ಕೊಡ್ತಾ ಇದ್ದೇವೆ. ಹಕ್ಕಿಗಾಗಿ ಗೂಡು ತಯಾರಿಸಿ ಅದಕ್ಕೆ ನೀರಿಟ್ಟು ಅದಕ್ಕೆ ಕಾಳುಗಳನ್ನು ಹಾಕ್ಲಿಕ್ಕಂತಹ ಒಂದು ಬುಟ್ಟಿಯನ್ನು ತಯಾರಿಸಿ ಇಟ್ಟಿದ್ದೆ. ಬಟ್ ನನಗೆ ಅಂತೂ ಗ್ಯಾರಂಟಿ ಇಲ್ಲ ಯಾವ ಪಕ್ಷಿಗಳು ಬರ್ತದೆ ಅಂತ. ಬಟ್ ನಾನೊಂದು ನನ್ನ ಖುಷಿಗೋಸ್ಕರ ಈ ಟೈಪಿನ ಒಂದು ಗೂಡನ್ನು ಮಾಡಿಟ್ಟಿದ್ದು. ಇದೇನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ತೆಂಗಿನದ್ದು. ಸೊ ಪಕ್ಷಿಗೆ ಗೂಡು ಕಟ್ಟಬೇಕಲ್ಲ, ಹಾಗಾಗಿ ತೆಂಗಿನ ಈ ಜುಂಗ್ ಅಂತ ಹೇಳ್ತಾರಲ್ಲ ಅದನ್ನು ತೆಗೆದಿಟ್ಕೊಂಡಿದ್ದೇನೆ.
ಸೊ ಇದು ನಿಜವಾಗಿ ಸೋಪದಲ್ಲಿದ್ದದ್ದು, ಅದರಲ್ಲಿ ಜುಂಗೆಲ್ಲ ಇತ್ತು, ಅದು ವೇಸ್ಟ್ ಆಗಿತ್ತು, ಬಿಸಾಕಿದ್ವಿ. ಹಾಗಾಗಿ ಅದನ್ನು ಒಂದು ರೀಸೈಕಲ್ ಮಾಡೋಣ ಅಂತ ಏನೋ ಪ್ರಯೋಗ ಮಾಡಿದೆ. ಇದು ಹಕ್ಕಿಗೆ ಮಾತ್ರ ಅಲ್ಲ, ಮೋತಿಗೆ ಸಮೇತ ಒಂದು ಬೆಡ್ ಮಾಡಿಕೊಟ್ಟೆ. ಹಾಗಾಗಿ ಎಲ್ಲದಕ್ಕೂ ಯೂಸ್ಫುಲ್ ಆಗಿದೆ. ಇದು ನೀರು ಹಿಡ್ಲಿಕ್ಕಾಗಿ, ಹಾಗಾಗಿ ಹಗ್ಗವನ್ನು ಹಾಕಿ ನೇತಾಕ್ಲಿಕ್ಕೆ ಆಗುವಂತೆ ಮಾಡಿಕೊಂಡಿದ್ದೇನೆ. ಪಕ್ಷಿಗಳಿಗಾಗಿ ಹೆಸರುಗಳನ್ನು ನೀರಿನಲ್ಲಿ ನೆನೆಸಿಟ್ಟಿದ್ದೇನೆ. ಒಣದ್ರಾಕ್ಷಿಯನ್ನು ನೀರಿಗೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನು ತಿನ್ನುವುದರಿಂದ ಹಾಗೂ ಅದರ ನೀರು ಕುಡಿಯುವುದರಿಂದ ದೇಹಕ್ಕೆ ತುಂಬಾ ಉಪಯೋಗ ಇದೆ. ಬಾದಾಮಿ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯ ಮಾಡ್ತದೆ.